ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಜಯ್ ವೈಷ್ಣವ್. ನನ್ನ ಬಗ್ಗೆ ಹೇಳಬೇಕು ಅಂದರೆ ನನಗೆ ಟ್ರಾವೆಲ್ ಮಾಡೋದಾಗಿರ್ಬೋದು, ಬೈಕ್ ರೈಡ್ಸ್ ಹೋಗೋದಾಗಿರ್ಬೋದು, ಫ್ರೆಂಡ್ಸ್ ಜೊತೆ ಹೊಸ ಹೊಸ ಪ್ಲೇಸಸ್ನ ನೋಡಿ ಎಕ್ಸ್ಪ್ಲೋರ್ ಮಾಡೋದಾಗಿರ್ಬೋದು ಅಂಥವೆಲ್ಲ ನನಗೆ ತುಂಬ ಕ್ರೇಜು. ಹೆಚ್ಚು ಕಮ್ಮಿ ಒಂದು 5-6 ವರ್ಷದಿಂದನೇ ನಾನು ಬೈಕ್ ರೈಡ್ ಮಾಡಿಕೊಂಡು ಊರೆಲ್ಲ ತಿರುಗಾಡಿಕೊಂಡು ತುಂಬ ಟ್ರಾವೆಲ್ ಮಾಡ್ತಾಯಿದ್ದೆ. ಆದರೆ ಈಗ ಅದನ್ನೆಲ್ಲ ಒಂದು ವಿಡಿಯೋ ಮಾಡಿ ನಿಮಗೆಲ್ಲ ತೋರಿಸೋ ಒಂದು ಪುಟ್ಟ ಪ್ರಯತ್ನ ಮಾಡ್ತಾಯಿದ್ದೀನಿ. ಆದ್ದರಿಂದ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ. ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಈ ವಿಡಿಯೋ ಶುರು ಮಾಡೋಣಲ್ಲ, ವಿಡಿಯೋ ಕೊನೆವರೆಗೂ ನೋಡಿ. ಹೀಗೆ ವೀಕೆಂಡ್ ಆಫೀಸ್ ಮುಗಿಸ್ಕೊಂಬಂದು ಹುಡುಗರೆಲ್ಲ ಮೀಟ್ ಆದ್ವಿ. ಹಾಗೆ ಮಾತಾಡ್ತಾ ಎಲ್ಲಾದರೂ ರೈಡ್ ಹೋಗೋಣ ಅಂತ ಡಿಸೈಡ್ ಆದ್ವಿ. ಎಲ್ಲಿ ಹೋಗೋದು ಅಂತ ಮಾತಾಡ್ತಾ ಇರಬೇಕಾದ್ರೆ ಒಬ್ಬರು ಬಂದು ಒಂದು ವಾಟರ್ಫಾಲ್ಸ್ನ ಸಜೆಸ್ಟ್ ಮಾಡಿದ್ರು. ಅಲ್ಲಿ ಹೋಗಿ ತುಂಬ ಚೆನ್ನಾಗಿದೆ ಅದು ಅಂತ ಹೇಳಿದ್ರು. ಸೊ ಆಯಿತು, ಇನ್ನೇನು ಬೆಳಗ್ಗೆ ಎದ್ದು ಎಲ್ಲ ರೈಡ್ ಹೋಗೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಆದರೆ ನಮ್ಮ ಹುಡುಗರು ಸ್ವಲ್ಪ ಸೋಂಬೇರಿಗಳು. ಬೆಳಗ್ಗೆ ಎದ್ದೊಳ್ಬೇಕಲ್ಲ ಅವು ಅಂತ ಅಂದ್ಕೊಂಡು ನೈಟೇ ಹೋಗ್ಬಿಡೋಣ ಅಂತ ಎದ್ರು. ಸರಿ, ಒಂದು ನೈಟ್ ಡ್ರೈವ್ ಕೂಡ ಆಗಿಬಿಡಲಿ ಬಿಡು ಅಂತ ನಾವು ಎಲ್ಲ ಪ್ಲ್ಯಾನ್ ಮಾಡಿ ಕಾರ್ ಎತ್ತಿದ್ವಿ. ನೈಟ್ ರೈಡ್ಸ್ ಅಂದ್ರೇ ಒಂಥರ ಮಜಾ ಇರುತ್ತೆ. ಅದರಲ್ಲೂ ನಮ್ಮ ಫೇವ್ರೆಟ್ ಸಾಂಗ್ಸ್ನ ಹಾಡ್ಕೊಂಡು ಹೋದರೆ ಇನ್ನೊಂದು ಥರನೇ ಮಜಾ ಇರುತ್ತೆ. ಹೀಗೆ ನೈಟೆಲ್ಲ ಸಾಂಗ್ಸ್ ಹಾಡ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿ ಉರಿಸ್ಕೊಂಡು ನನ್ನ ಜರ್ನಿನ ಮುಂದುವರ್ಸಿದ್ವಿ. ಇನ್ನೇನು ಬೆಳಕಾಗ್ತಿದೆ ಅನ್ನೋವಾಗ ನಾವೊಂದು ಒಳ್ಳೆ ವ್ಯೂ ಪಾಯಿಂಟ್ ನೋಡಿದ್ವಿ. ಇಲ್ಲಿ ಸನ್ರೈಸ್ ತುಂಬ ಚೆನ್ನಾಗಿತ್ತು. ಇದು ಸಬ್ನಹಳ್ಳಿ ಲೇಕ್ ಅಂತ ಗೌರಿಬಿದನೂರು ಗುಡಿಬಂಡೆ ರೂಟಲ್ಲಿ ಬರುತ್ತೆ. ನಿಮಗೂ ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಬಂದು ನೋಡಿ. ನಾವಿಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಡೆಸ್ಟಿನೇಷನ್ ಇದಾಗಿರಲಿಲ್ಲ, ಸೊ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಇನ್ನೇನು ಫಾಲ್ಸ್ಗೆ ಹೋಗೋ ರೂಟಲ್ಲಿ ರೋಡ್ ಕಂಡೀಷನ್ ಅಷ್ಟೇನು ಚೆನ್ನಾಗಿರಲಿಲ್ಲ. ಆದರೆ ಒಂಥರ ಒಳ್ಳೆ ಆಫ್ ರೋಡಿಂಗ್ ಥರ ಎಕ್ಸ್ಪೀರಿಯನ್ಸ್ ಅನ್ಬೋದು. ರೂಟ್ ಇರೋವರೆಗೂ ನೀವು ಕಾರು ಅಥವಾ ಬೈಕಲ್ಲಿ ಹೋಗ್ಬೋದು. ಆಮೇಲೆ ನಿಮಗೆ ಬರೀ ಕಾಲ್ದಾರಿನೇ ಸಿಗೋದು. ಇದು ಒಂಥರ ಒಳ್ಳೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಕೂಡ ಹೇಳ್ಬೋದು. ನೀವು ಆನ್ ದಿ ವೇ ಹೋಗ್ತಾ ನಿಮಗೆ ಒಳ್ಳೊಳ್ಳೆ ವ್ಯೂ ಕೂಡ ಸಿಗುತ್ತೆ. ಇದನ್ನ ಕೂಡ ನೀವು ನೋಡ್ತಾ ಎಂಜಾಯ್ ಮಾಡ್ತಾ ಹೋಗ್ಬೋದು. ಮಧ್ಯದಲ್ಲಿ ಚಿಕ್ಕ ಚಿಕ್ಕ ವಾಟರ್ಫಾಲ್ಸ್ಗಳು ಸಿಗುತ್ತೆ. ಅದನ್ನ ಕೂಡ ನೀವು ನೋಡಿ ಎಂಜಾಯ್ ಮಾಡ್ಬೋದು. ಹಾಗೆ ಕಾಲ್ದಾರಿಯಲ್ಲಿ ಹೋಗ್ತಾ ಇದ್ರೆ ನೀವು ವಾಟರ್ಫಾಲ್ಸ್ ರೀಚ್ ಆಗ್ಬೋದು.
ಬಿಸಿಲಿಗೆ ಅಲ್ಲೇ ನೀರಲ್ಲಿ ಆಟ ಆಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದು. ಅಲ್ಲಿ ಸ್ವಲ್ಪ ಬಂಡೆಕಲ್ಲೆಲ್ಲ ಜಾರುತ್ತೆ, ಅದೊಂದು ಚೂರು ತಲೆಯಲ್ಲಿ ಇಟ್ಕೊಂಡ್ರಿ, ಇನ್ನು ಬಿಟ್ಟರೆ ಇನ್ನೇನಿಲ್ಲ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಈ ಫಾಲ್ಸ್ ಲೊಕೇಶನ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಾದರೂ ಅಡ್ವೆಂಚರ್ ಇಷ್ಟಪಡೋರು ಬಂದು ಈ ಫಾಲ್ಸ್ನ ನೋಡ್ಬೋದು. ಹೀಗೆ ನಾವು ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡಿಕೊಂಡು ಒಂದು ಮಧ್ಯಾಹ್ನದಂಗೆ ರಿಟರ್ನ್ ಬೆಂಗಳೂರಿಗೆ ವಾಪಸ್ ಬಂದ್ವಿ.